ಇದು ನಿಜವಾದ ಮಾನ್ಸ್ಟರ್ ಇದೆಯಾ ಚೆಕ್ ಮಾಡೋಣ. ಓ ಮೈ ಗಾಡ್, ಭಯ ಆಗ್ತಿದೆ. ಎಸ್ ಏನೂ ಆಗಿಲ್ಲ. ಇನ್ನು ಫೋನ್ಗೆ ಯಾವಾಗ ಬಿಸಿ ಆಗತ್ತೆ ಯಾವಾಗ ರೀತಿ ನೀರು ಹಾಕ್ಬಿಟ್ಟು ನೀವು ಫೋನ್ ದಿನಾಲು ನೀವು ಜಳಕ ಹಾಕಿದ್ರು ಕೂಡ ಏನೂ ಆಗಲ್ಲ. ಇನ್ನು ನೆಟ್ವರ್ಕ್ ಟೆಸ್ಟ್ ಮಾಡಿದ್ವಿ, ಅಪ್ ಟು 700 Mbps ಸ್ಪೀಡ್ ಬಂತು. ಅದರಿಂದ ಪರ್ಫಾರ್ಮೆನ್ಸ್ ಹೇಗಿದೆ ಇದನ್ನು ಕೂಡ ಟೆಸ್ಟ್ ಮಾಡ್ಬೇಕಲ್ವಾ. ಸದ್ಯಕ್ಕೆ ಅಸಲಿ ಆಸಮ್ ಅನ್ಬಾಕ್ಸ್ ಮಾಡೋಣ ಅಂತ. ಓಹೋ ಫ್ರೆಂಡ್ಸ್, ಎಸ್ ಮತ್ತೊಂದು ಸ್ಪೆಷಲ್ ಗ್ರೀನ್ ಬಾಕ್ಸ್. ಗ್ರೀನ್ ಕಲರ್ ಫುಲ್ ಸಖತ್ ಕ್ಲೀನ್ ಕೊಟ್ಟವ್ರೆ. ಮೇಲೆ ಸ್ಯಾಮ್ಸಂಗ್ ಅಂತ ಇದೆ, ಆಸಮ್ ಸೋಮಶೇಖರ್, ಸೈಡ್ ಗೆ ಗ್ಯಾಲಕ್ಸಿ A55 ಮತ್ತು A35 5G. ಆದ್ರೆ ಇದ್ರೊಳಗಡೆ ಏನಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಮ್ಯಾಗ್ನೆಟ್ ಸೈಜ್ ಅಂತ ಬಾಕ್ಸ್ ಓಪನ್ ಮಾಡ. ಓ ಮೈ ಗಾಡ್, ಎಸ್ ಓಪನ್ ಮಾಡಿದ ತಕ್ಷಣ ಈ ಸೈಡ್ಗೆ ಒಂದು ಲವ್ ಲೆಟರ್ ನ ಕೊಟ್ಟವ್ರೆ. ಇದ್ರೊಳಗಡೆ ಗೆಟ್ ರೆಡಿ ಟು ಲೆವೆಲ್ ಅಪ್ ಯುವರ್ ಆಸಮ್ ವಿತ್ ನ್ಯೂ ಗ್ಯಾಲಕ್ಸಿ A55. ಇನ್ನು ಏನೇನೋ ಐ ಲವ್ ಎಲ್ಲ ಕೆಳಗೆ ಬರ್ದಿರೋ, ಬಟ್ ಇದನ್ನ ಓದೋದು ಬೇಡ, ಸದ್ಯಕ್ಕೆ ಫೋಟೋ ಹಾಕೋದು. ಸೊ ಮೊದಲು ಇಲ್ಲಿ ಗ್ಯಾಲಕ್ಸಿ ಫಿಟ್ 3 ಅಂತ ಇದೆ. ಇದು ಆಲ್ರೆಡಿ ಲಾಂಚ್ ಆಗಿ ತುಂಬಾ ದಿನ ಆಯ್ತು, ಈಗ ಯಾಕೆ ಕೊಟ್ಟಿರೋ ಗೊತ್ತಿಲ್ಲ, ಬಟ್ ಸ್ಟಿಲ್ ಇದು ಇವರ ಒಂದು ಹೊಸ ಫಿಟ್ ಬ್ಯಾಗ್. ಇದನ್ನ ಪಕ್ಕ ಹಾಕಿದ್ನ. ಇನ್ನು ಇದು ನಮ್ಮ ಮೇನ್ ಫೋನ್. ಓಹೋ ಎಸ್, ಇದು ಬ್ರ್ಯಾಂಡ್ ನ್ಯೂ ಸ್ಯಾಮ್ಸಂಗ್ A55 5G. ಅದ್ಯಾಕೋ ಗೊತ್ತಿಲ್ಲ A35 ಕಳಿಸಿಲ್ಲ. ಸೊ ಮೇ ಬಿ ಕಳ್ಸಿಕೊಟ್ರು ಅಂದ್ರೆ ಡೆಫಿನೆಟ್ಲಿ ಅದನ್ನು ಕೂಡ ಅನ್ಬಾಕ್ಸ್ ಮಾಡ್ತೀವಿ. ಸೊ ಮೊದಲು ಈ ಗ್ಯಾಲಕ್ಸಿ ಫಿಟ್ 3 ನ ಬಟ್ಟೆ ಬಿಚ್ಚಾನ. ಮೊದಲಾಗಿ ಬಾಕ್ಸ್ ಹೋಗೋದು ಪ್ಯೂರ್ ವೈಟ್ ಕಲರ್ ಅಲ್ಲಿ ಗ್ಯಾಲಕ್ಸಿ ಫಿಟ್ 3 ಅಂತ ಇದೆ, ಸ್ಯಾಮ್ಸಂಗ್ ಬ್ರ್ಯಾಂಡ್ ನೇಮ್. ಇದ್ರಲ್ಲಿ 2 ಕಲರ್ಸ್ ಗಳಿದೆ, ನನ್ನ ಹತ್ರ ವೈಟ್ ಕಲರ್ ಇದೆ. ಸೀಲ್ ಬ್ರೇಕ್ ಮಾಡೋಣ. ಓಕೆ ಎಸ್, ಬಾಕ್ಸ್ ನ ಓಪನ್ ಮಾಡಿದ ತಕ್ಷಣ ಮತ್ತೊಂದು ಬಾಕ್ಸ್. ಇದ್ರೊಳಗಡೆ ಯೂಸರ್ ಮ್ಯಾನ್ಯುವಲ್, ಇದು ಮೇನ್ ಚಾರ್ಜಿಂಗ್ ಡಾಕ್, ಇದು ನಮ್ಮ ಮೇನ್ ಸ್ಮಾರ್ಟ್ ವಾಚ್. ಏನ್ ಲುಕ್ ಇದೆ ಗುರು. ಸೊ ನನ್ನ ಪ್ರಕಾರ ಇದು 4,500 ಸಮಥಿಂಗ್ ಲಾಂಚ್ ಆಗಿದೆ. ಸೊ ಇದಂತ ಡಿಸ್ಪ್ಲೇ ಎಲ್ಲ ಆಮ್ಲೆಡ್ ಕೊಟ್ಟವ್ರೆ. ಸೊ ಡಿಸೈನ್ ವೈಸ್ ಮತ್ತು ಇನ್ ಹ್ಯಾಂಡ್ ಫೀಲ್ ಕೂಡ ತುಂಬಾ ಕಂಫರ್ಟಬಲ್ ಮತ್ತು ಸಖತ್ ಆಗಿದೆ. ಸೊ ಇದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ, ಅಥವಾ ಇದ್ರ ಬಗ್ಗೆ ಒಂದು ಡೆಡಿಕೇಟೆಡ್ ಒಂದು ಯೂಟ್ಯೂಬ್ ವಿಡಿಯೋ ತಗೊಂಡ್ಬರ್ತೀನಿ. ಇದು ನೆಕ್ಸ್ಟ್ ಆಸಮ್ ಗ್ಯಾಲಕ್ಸಿ A55 ನ ಬಟ್ಟೆ ಬಿಚ್ಚಾರ. ಎಸ್, ಮೊದಲಾಗಿ ಬಾಕ್ಸ್ ಹಾಕಬಹುದು ಗ್ಯಾಲಕ್ಸಿ A55 ಅಂತ ಇದೆ. ಸೊ ಇಲ್ಲಿ ಬ್ರ್ಯಾಂಡ್ ನ್ಯೂ ಸ್ಮಾರ್ಟ್ ಫೋನ್. ಹಿಂದಿನ ಭಾಗ ಕೆಲವೊಂದು ಕೀ ಸ್ಪೆಸಿಫಿಕೇಶನ್. ನನ್ನ 256GB ಯೊಂದಿಗೆ ಆಸಮ್ ಬ್ಲೂ ಕಲರ್ ಇದೆ. ಓಕೆ, ಸೀಲ್ ಬ್ರೇಕ್ ಮಾಡೋಣ. ಓಕೆ ಎಸ್, ಓಪನ್ ಮಾಡಿದ ತಕ್ಷಣ ಮತ್ತೊಂದು ಚಿಕ್ಕ ಬಾಕ್ಸ್. ಇಲ್ಲಿ ಸಿಮ್ ಎಜೆಕ್ಟರ್, ಯೂಸರ್ ಮ್ಯಾನ್ಯುವಲ್ ಮತ್ತು ಬ್ರಾಂಡೆಡ್ C to C ಕೇಬಲ್. ನಮ್ಮ ಮೇನ್ ಫೋನ್. ಓ ಮೈ ಗಾಡ್, ಎಸ್ ಓಹೋ ಏನ್ ಸಾಕಾತ್ ಸ್ಟೈಲಿಶ್ ಆಗಿದೆ ಗುರು. ಸೊ ಸೇಮ್ ಸ್ಯಾಮ್ಸಂಗ್ ಎಸ್ ಸೀರೀಸ್ ನೋಡ್ದಂಗೆ ಇದೆ. ಸದ್ಯಕ್ಕೆ ಆಸಮ್ A55 ನ ಫಸ್ಟ್ ಬೂಟ್ ಮಾಡ್ಬಿಟ್ಟು ನಾನು ಎಲ್ಲ ಡೀಪ್ ಎಕ್ಸ್ಪೀರಿಯನ್ಸ್ ನ ಒಂದೊಂದು ಟೆಸ್ಟ್ ಮಾಡ್ಬಿಟ್ಟು ನಿಮ್ಮ ಮುಂದೆ ಡೈರೆಕ್ಟ್ಲಿ ಬಂದು ಕೂತ್ಕೋತೀನಿ. ಅಲ್ಲಿವರೆಗೆ ಚಳಿಗೆಲ್ಲ ಹೊಸದಾಗಿ ಬಂದಿರಾ ಅಂದ್ರೆ ಸಬ್ಸ್ಕ್ರೈಬ್ ಲೈಕ್ ಎಲ್ಲ ಮಾಡಿ. ಎಸ್ ಫ್ರೆಂಡ್ಸ್, ಫಸ್ಟ್ ಲುಕ್ ಅಲ್ಲಿ ಸ್ಮಾರ್ಟ್ ಫೋನ್ ನಿಜವಾಗ್ಲೂ ಸಾಕಾತ್ ಸ್ಟೈಲಿಶ್ ಡಿಸೈನ್ ಒಂದಿಗೆ ಸೇಮ್ ಸ್ಯಾಮ್ಸಂಗ್ ನ ಈ ಫ್ಲಾಗ್ಶಿಪ್ ಎಸ್ ಸೀರೀಸ್ ಡಿಸೈನ್ ನೋಡ್ದಂಗೆ ಇದೆ. ಅದು ಕ್ಯಾಮ್ರಾ ಮಾಡ್ಯೂಲ್ಸ್ ಆಗಿರ್ಲಿ ಅಥವಾ ಸೈಡ್ ಬಾಡಿ ಆಗಿರ್ಲಿ ಬ್ಯಾಕ್ ಆಗಿರ್ಲಿ ಸೇಮ್ ಅದೇ ರೀತಿ ಆಗಿದೆ. ಇನ್ನು ಈ ಫೋನ್ ನೀವು ಟೇಬಲ್ ಮೇಲೆ ಇಟ್ಬಿಟ್ಟು ಸೈಡ್ ಇಂದ ನೋಡೋದಾಗ್ಲಿ ಅಥವಾ ದೂರಿಂದ ಸ್ಮಾರ್ಟ್ ಫೋನ್ ನೋಡಿದ್ರಿ ಅಂತಂದ್ರೆ ಒಂಥರ ಐಫೋನ್ ಇದೆ ಅಂತ ಅನ್ಸ್ಬಿಡುತ್ತೆ. ಬಿಕಾಸ್ ಈ ಸೈಡ್ಗೆಲ್ಲ ಈ ಮೆಟಲ್ ಎಡ್ಜಸ್ ಏನಿದೆ ಇದು ಸೇಮ್ ಐಫೋನ್ ತರನೇ ಫ್ಲಾಟ್ ಕೊಟ್ಟಿದ್ದಾರೆ ಈ ಸರ್ತಿ. ನೋಡಕ್ಕೆ ಏನೋ ತುಂಬಾ ಪ್ರೀಮಿಯಂ ಮತ್ತು ಸಖತ್ ಸ್ಟೈಲಿಶ್ ಲುಕ್ ಅಂತ ಅನ್ಸುತ್ತೆ. ಒನ್ ಹ್ಯಾಂಡ್ ಅಲ್ಲಿ ಈ ಸೈಡ್ ಲಾಕ್ ಬಟನ್ಸ್ ಆಗಿರ್ಲಿ, ವಾಲ್ಯೂಮ್ ಲಾಕ್ ಕೀ ಮತ್ತು ಈ ಕಂಟ್ರೋಲ್ ಏನಿದೆ ಇದನ್ನ ತುಂಬಾ ಚೆನ್ನಾಗಿ ಮಾಡ್ಕೋಬಹುದು. ಆದ್ರೆ ಈ ಫೋನ್ ತುಂಬಾ ಸ್ಲಿಪ್ಪಿ ಇದೆ ಆಯ್ತಾ, ಕೈಯಿಂದ ತುಂಬಾ ಅಂದ್ರೆ ತುಂಬಾ ಬೇಗ ಸ್ಲಿಪ್ ಆಗುತ್ತೆ. ಮತ್ತೊಂದು ವಿಷಯ ಇಷ್ಟ ಆಗ್ಲಿಲ್ಲ ಅಂತಾರೆ, ಈ ಸ್ಮಾರ್ಟ್ ಫೋನ್ ನಾನು ಗೇಮ್ ಆಡ್ಬೇಕಾದ್ರೆ ಲಾಂಗ್ ಟರ್ಮ್ ಇದೆಯಾ ಕೇಳ್ಕೊಂಡ್ರೆ ಇದು ಸೈಡ್ ಫ್ಲಾಟ್ ಡಿಸೈನ್ ಇದರಿಂದ ಕೈ ತುಂಬಾ ನೋವಾಗುತ್ತೆ. ನಾನು ಈ ಕಿರುಬೆರಳು ಏನಿದೆ ಲೈಕ್ ಈ ತರ ಇಟ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾ ಸ್ಟ್ರಗಲ್ ಮಾಡ್ಬೇಕಾಗತ್ತೆ. ಇನ್ ಕೇಸ್ ಸ್ಯಾಮ್ಸಂಗ್ ಅವ್ರು ಕೇಸ್ ಕೊಟ್ಟಿದ್ರಪ್ಪ ಅಂದ್ರೆ ಚೆನ್ನಾಗಿರ್ತಿತ್ತು. ಸ್ಲಿಪ್ ಆದ್ರೂ ಬಿದ್ದಿದ್ರು ಏನಾಗ್ತಿರ್ಲಿಲ್ಲ, ಮತ್ತೆ ಗೇಮ್ ಆಟಾಡಿದ್ರು ಏನಾಗ್ತಿರ್ಲಿಲ್ಲ. ಬಟ್ ಇದಕ್ಕೆ ಎಕ್ಸ್ಟ್ರಾ ನೀವು 300-400 ರೂಪಾಯಿ ಎಕ್ಸ್ಟ್ರಾ ಕೇಸ್ ಹಾಕ್ಲೇಬೇಕು. ಬಟ್ ನೀವು ತಗೊಂಡ್ರಿ ಅಂತಂದ್ರೆ ಹಾಕೇ ಯೂಸ್ ಮಾಡಿ. ಇದು ಫೋನ್ ಅಲ್ಲಿ ಅತಿ ಹೆಚ್ಚು ನಾನು ಯೂಸ್ ಮಾಡಿದಪ್ಪ ಅಂತ ಡಿಸ್ಪ್ಲೇ 6.6 ಇಂಚ್ ಇರುವಂತ ಫುಲ್ HD+ ಸೂಪರ್ ಆಮ್ಲೆಡ್ ಒಂದಿಗೆ, ಅದು 120 Hz ರಿಫ್ರೆಶ್ ಒಂದಿಗೆ 1650 ನಿಟ್ಸ್ ನ ಪೀಕ್ ಬ್ರೈಟ್ನೆಸ್ ಇದೆ. ಟ್ರಸ್ಟ್ ಮೀ, ಆಂಡ್ರಾಯ್ಡ್ ಅಲ್ಲಿ ನಾನು ಇದುವರೆಗೆ ಸ್ಯಾಮ್ಸಂಗ್ ಈ ಸೂಪರ್ ಆಮ್ಲೆಡ್ ಡಿಸ್ಪ್ಲೇ ಬಿಟ್ರೆ ಇದಕ್ಕಿಂತ ಸಖತ್ ಅದ್ಭುತವಾಗಿರುವಂತ ಡಿಸ್ಪ್ಲೇ ನಾನು ಯಾವುದೇ ಫೋನ್ಸ್ ನೋಡಿಲ್ಲ. OnePlus ಅವರೆಲ್ಲ ಈ 70-80 ಸಾವಿರ ರೂಪಾಯಿ ಹತ್ರ ಈ 12 ಸೀರೀಸ್ ಎಲ್ಲ ಕೊಟ್ಟಿದ್ರು. ಬಟ್ ನನಗೆ ಈ ರೀತಿ ಏನಂತ ಎಕ್ಸ್ಪೀರಿಯನ್ಸ್ ಅದರಂತ ಟಚಸ್ ಆಗಿರ್ಲಿ, ಕಲರ್ಸ್ಗಳಾಗಿರ್ಲಿ ಬೇರೆ ಯಾವುದೇ ಫೋನ್ಸ್ಗಳಲ್ಲಿ ನೋಡಿಲ್ಲ. ಆದ್ರೆ ಒಂದು ಕಮ್ಮಿ ಏನಿಸ್ತಪ್ಪ ಅಂದ್ರೆ ಅಂತ ಬೆಸಲ್ಸ್ಗಳು ತುಂಬಾ ದೊಡ್ಡದಾಗಿದೆ ನೋಡ್ಕೋಬಹುದು. ಇನ್ನು ಸ್ವಲ್ಪ ಚಿಕ್ಕದಾಗಿ ಕೊಡಿದಂದ್ರೆ ಇನ್ನಷ್ಟೇ ಪ್ರೀಮಿಯಂ ಡಿಸೈನ್ ಅಂತ ಅನ್ಸ್ಬಿಡ್ತು. ಬಟ್ ಸ್ಟಿಲ್ ಈ ಫೋನ್ ಕೆಳಗೆ ಬಿದ್ದೋಯ್ತು ಅಂದ್ರೆ ಅಷ್ಟೊಂದು ಈಸಿಯಾಗಿ ಸೈಡ್ ಇಂದ ನಿಮ್ಮ ಈ ಡಿಸ್ಪ್ಲೇ ಡ್ಯಾಮೇಜ್ ಆಗಲ್ಲ. ಎವನ್ ಈ ರೀತಿ ಮೇಲಿಂದ ಚೆಲ್ದ್ರು ಏನಾಗಲ್ಲ. ಬಿಕಾಸ್ ಇಲ್ಲಿ ಈ ಕಾರ್ನಿಂಗ್ ಗೋರಿಲಾ ಗ್ಲಾಸ್ ವಿಕ್ಟಸ್ ಪ್ಲಸ್ ಪ್ರೊಟೆಕ್ಷನ್ ಕೊಡ್ತಿದ್ದಾರೆ. ಸೊ ಹಾಗಾಗಿ ಇದೊಂದು ಸ್ಟ್ರಾಂಗ್ ಪ್ರೊಟೆಕ್ಷನ್ ಹೊಂದಿದೆ ಬ್ಯಾಕ್ ಮತ್ತು ಫ್ರಂಟ್ ಎರಡೂ ಕಡೆ. ಇದು ಬ್ರೈಟರ್ ಆದ್ರೂ ಎಷ್ಟಿದೆ ಅಂತ ನೋಡೋ ಸಲುವಾಗಿ ನಾನು ಇದನ್ನ ಔಟ್ಡೋರ್ ತಗೊಂಡಿದೆ. ಸೇಮ್ ನಾನು ಪೋಕೋ X6 Pro ನಲ್ಲಿ 1100 ನಿಟ್ಸ್ ಏನೋ ಸಮಥಿಂಗ್ ಇದೆ, ಇದರಲ್ಲಿ 1650 ನಿಟ್ಸ್ ಇದೆ. ಸೊ ಎರಡನ್ನ ಸೈಡ್ ಬೈ ಸೈಡ್ ಕಂಪೇರ್ ಮಾಡಿದ್ರೆ ಇರುವಂಥ ಕ್ಲಾರಿಟಿ, ಕಲರ್ಸ್ಗಳು ಮತ್ತು ಔಟ್ಡೋರ್ ವಿಸಿಬಿಲಿಟಿ ಮಾತ್ರ ಸಖತ್ ಆಗಿದೆ. ಕಂಪ್ಯಾರಿಸನ್ ಸ್ವಲ್ಪ ಜಾಸ್ತಿ ಕಮ್ಮಿ ಆಗಿರ್ಬೋದು. ಬಟ್ ಇದಕ್ಕಿಂತ ಜಾಸ್ತಿ ಇರುವಂಥ 2000 ನಿಟ್ಸ್ನ ಈ iQOO ಜೊತೆ ಕೂಡ ಕಂಪೇರ್ ಮಾಡಿದೆ. ಸೊ ಸ್ಟಿಲ್ ನನಗೆ ಎರಡು ಹತ್ರ ಈಕ್ವಲ್ ಅನ್ನೋದಕ್ಕಿಂತ ಸ್ವಲ್ಪ ಈ ಸ್ಯಾಮ್ಸಂಗ್ ಅಲ್ಲಿ ಬ್ರೈಟ್ನೆಸ್ ಕಮ್ಮಿ ಅಂತ ಅನಿಸ್ಬಿಡ್ತು. ಬಟ್ 2000 ಕೂಡ ಕಂಪೇರ್ ಮಾಡಿದ್ರೆ ಆಮ್ಲೆಡ್ ಅಲ್ಲಿ ಬ್ರೈಟ್ನೆಸ್ ಕಮ್ಮಿ ಇದೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಔಟ್ಡೋರ್ ಅಲ್ಲಿ ನಾನು 4K HDR ವಿಡಿಯೋಸ್ಗಳನ್ನ ನೋಡ್ಕೊಂಡೆ ತುಂಬಾ ಕ್ಲಾರಿಟಿಯೊಂದಿಗೆ, ತುಂಬಾ ಕಲರ್ಫುಲ್ ಒಂದಿಗೆ
ಸೊ ಈ ವಿವಿಂಗ್ ಆಂಗಲ್ಸ್ಗಳು ಮತ್ತು ಸೈಡ್ ಆಂಗಲ್ಸ್ಗಳು ಮಾತ್ರ ಸಖತ್ ಕ್ಲಾರಿಟಿಯೊಂದಿಗೆ ಕಾಣಿಸ್ತು. ಬಾಕಿ ಆ್ಯಪ್ ಓಪನಿಂಗ್, ಪರ್ಫಾರ್ಮೆನ್ಸ್, ಯೂಸೇಜಲ್ಲಿ ಟಚಸ್ ಎಲ್ಲ ಸಖತ್ ಪ್ರೀಮಿಯಂ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಸ್ಯಾಮ್ಸಂಗ್ ಫೋನ್ಸ್ಗಳಿರುವಂಥ UI ಎಕ್ಸ್ಪೀರಿಯನ್ಸಲ್ಲಿ ಅಥವಾ ಡಿಸ್ಪ್ಲೇ ಕ್ವಾಲಿಟಿನಲ್ಲಿ ನೀವು ಬೇರೆ ಚೈನೀಸ್ ಫೋನ್ಸ್ಗೆ ಕಂಪೇರ್ ಮಾಡಿದ್ರೆ ನಿಮ್ಗೆ ತುಂಬ ಡಿಫ್ರೆನ್ಸ್ ಕಾಣಿಸುತ್ತೆ. ಇದನ್ನ ಬಿಟ್ಟರೆ ನಿಮಗೆ ಇನ್ ಸ್ಕ್ರೀನ್ ಫಿಂಗರ್ ಪ್ರಿಂಟ್ ಕೂಡ ಇದೆ. ಸೊ ಇಲ್ಲಿ ತುಂಬ ಕ್ವಿಕ್ ಅಂತ ಏನಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಟ್ ಇದು ಯಾಕೋ ಗೊತ್ತಿಲ್ಲ, ಸೊ ಇಷ್ಟೊಂದು ಡಿಲೇ ಆಗ್ಬಾರ್ದು. ಜಸ್ಟ್ ನಾನು ಟಚ್ ಮಾಡಿದ್ರೆ ಕ್ವಿಕ್ ಮತ್ತು ಫಟಾಕ್ಸೆ ಹ್ಯಾಂಡ್ ಹಾಕೋಬೇಕು. ಸ್ವಲ್ಪ ಇಲ್ಲಿ 1 ಸೆಕೆಂಡ್ ಟೈಮ್ ತೊಗೊಳತ್ತೆ. ಇದರಲ್ಲಿ ಮತ್ತೊಂದು ಬೆಸ್ಟ್ ಅನಿಸಿದಪ್ಪ ಅಂದ್ರೆ ಅಂತ ಸ್ಪೀಕರ್ಸ್ಗಳು, ಡುವಲ್ ಸ್ಟೀರಿಯೋ ಸ್ಪೀಕರ್ಸ್, ಅದು ಡಾಲ್ಬಿ ಅಟ್ಮೋಸ್ ಇದೆ. ಸೊ 50% ವ್ಯಾಲ್ಯೂಮ್ ಇದೆ, ಕೇಳಿಸ್ಕೊಳ್ಳಿ. 100% ಟ್ರಸ್ಟ್ ಮೀ, ಈಗ ತುಂಬ ಸಾಂಗ್ಸ್ಗಳನ್ನ ಕೇಳ್ಕೊಂಡಿದ್ದೀನಿ ಅಂತ ಕ್ಲಾರಿಟಿ ಆಗಿರಲಿ, ಬೇಸ್ ಆಗಿರಲಿ, ವೋಕಲ್ಸ್ ಆಗಿರಲಿ ನೆಕ್ಸ್ಟ್ ಲೆವೆಲ್ ಇದೆ. ಈ ಪ್ರೈಸಲ್ಲಿ ನನಗೊಂದು ಬೆಸ್ಟ್ ಆಡಿಯೋ ಎಕ್ಸ್ಪೀರಿಯನ್ಸ್ನ ನಾನು ಕೊಡ್ತಿರೋಂಥ ದುಡ್ಡಿಗೆ ನನ್ನ ಸ್ಯಾಟಿಸ್ಫಿಕೇಶನ್ ಇದೆ ಅಂತ ಅನಿಸ್ಬಿಡ್ತದು. ಸ್ಪೆಷಲಿ ಓವರ್ ಆಲ್ ಡಿಸ್ಪ್ಲೇ ಬೆಸಲ್ಸ್ನ ಬಿಟ್ಟರೆ ಇದು ಈ ಪ್ರೈಸ್ನಲ್ಲಿ ಒನ್ ಆಫ್ ದ ಬೆಸ್ಟ್ ಡಿಸ್ಪ್ಲೇ. ಇನ್ನು ಈ ಫೋನಿಂದ ಪರ್ಫಾರ್ಮೆನ್ಸ್ ಹೋದ್ವಿ ಅಂತಂದರೆ ಇಲ್ಲಿ ಒಳಗಡೆ ತುಂಬ ಟ್ವಿಸ್ಟಸ್ಗಳಿದೆ. ಸೊ ಸ್ವಲ್ಪ ನಾನು ಇದನ್ನ ಡೀಪ್ ಆಗಿ ಟೆಸ್ಟ್ ಮಾಡಿಬಿಟ್ಟು ನಿಮ್ಮ ಮುಂದೆ ಎಕ್ಸ್ಪ್ಲೈನ್ ಮಾಡಕ್ಕೆ ಬಂದಿದ್ದೀನಿ. ಹೆಸರಲ್ಲಿ ಅಪ್ಗ್ರೇಡರ್ ಸ್ಯಾಮ್ಸಂಗ್ನವರ ಓನ್ Exynos 1380 ಈ ಸ್ಯಾಮ್ಸಂಗ್ A54 ಇತ್ತು. ಇದನ್ನ ಅಪ್ಗ್ರೇಡ್ ಮಾಡಿಬಿಟ್ಟು ಸ್ಯಾಮ್ಸಂಗ್ನ Exynos 1480 ಚಿಪ್ಸೆಟ್ ಕೊಡ್ತಿದ್ದಾರೆ. ಇದು 4nm ಚಿಪ್ಸೆಟ್ ಇದೆ. ಇಲ್ಲಿ ಸ್ಯಾಮ್ಸಂಗ್ ಏನ್ ಹೇಳ್ತಾ ಇದೆ, 32% GPU ಫಾಸ್ಟರ್ ಅಪ್ಗ್ರೇಡ್ ಆಗಿದೆ, 15% CPU ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. ಇದ್ರ ಜೊತೆಗೆ 74% ಈ ಕೂಲಿಂಗ್ ಸಿಸ್ಟಮ್ ಏನಿರುತ್ತೆ ನೋಡಿ, ಈ ಲಿಕ್ವಿಡ್ ಕೂಲಿಂಗ್ ಸಿಸ್ಟಮ್, ಇದನ್ನ ಅಪ್ಗ್ರೇಡ್ ಮಾಡಿಬಿಡೋದಕ್ಕೆ ಜಾಸ್ತಿ ಸ್ಪೇಸನ್ನು ಕೊಡಲಾಗಿದೆ ಅಂತ. ಸೊ ಇಲ್ಲಿ ಸ್ಯಾಮ್ಸಂಗ್ ಅವ್ರ ಪ್ರಕಾರ ಸ್ಯಾಮ್ಸಂಗ್ ಟು ಸ್ಯಾಮ್ಸಂಗ್ ಕಂಪೇರ್ ಮಾಡಿದ್ರೆ ಇದು ಅಪ್ಗ್ರೇಡೆಡ್, ಆದರೆ ಇದೇ ಪ್ರೈಸಲ್ಲಿ ಸಿಗ್ತಾ ಇರುವಂತ ಬೇರೆ ಫೋನ್ಸ್ಗಳ ಜೊತೆ ಕಂಪೇರ್ ಮಾಡಬೇಕಲ್ವಾ. ಅದಕ್ಕೋಸ್ಕರ ನಾವು ಇದನ್ನ ಡೀಪ್ ಆಗಿ ಟೆಸ್ಟ್ ಮಾಡಿದ್ವಿ. ಮೊದಲನೇದಾಗಿ ಏನದಲ್ಲಿ ಬಂದ ತಕ್ಷಣದಲ್ಲಿ ಅಂತೂ ಸ್ಕೋರ್ ಟೆಸ್ಟ್ ಮಾಡಿದೆ. 5,27,027 ರ್ಯಾಂಕಿಂಗ್ ಬಂತು. ಟ್ರಸ್ಟ್ ಮೀ, ಈ ಸ್ಯಾಮ್ಸಂಗ್ ಅವರ Exynos 1480 ಚಿಪ್ಸೆಟ್ಗಿಂತ ಈ ಸ್ನ್ಯಾಪ್ಡ್ರ್ಯಾಗನ್ 7S Gen 2 ಇತ್ತು ನೋಡಿ, ಇದು ಹತ್ರ 20-22 ಸಾವಿರ ರೂಪಾಯಿ ಅಂತ ಫೋನ್ಸ್ಗಳು ಬಂದಿತ್ತು. ಅದರಲ್ಲಿ ಹತ್ರ 6.5 ಲಕ್ಷ 6 ಲಕ್ಷ ಅಂತೂ ಸ್ಕೋರ್ ಬಂದಿತ್ತು. ನಾನು ಇಲ್ಲಿ ರ್ಯಾಂಕಿಂಗ್ ಬಗ್ಗೆ ಕಂಪ್ಯಾರಿಸನ್ ಮಾಡೋದು ಬೇಡಪ್ಪ, ಏನಾದರೂ ಹೆಚ್ಚು ಕಮ್ಮಿ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಏನಿದ್ರಲ್ಲಿ BGMI ಇನ್ಸ್ಟಾಲ್ ಮಾಡಿಬಿಟ್ಟು ಟೆಸ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ನಿಮಗೆ HDR ಮೋಡ್ ಸಿಗಲ್ಲ, ಅಲ್ಟ್ರಾ HD ಸಿಗಲ್ಲ, ಮತ್ತು ಎಕ್ಸ್ಟ್ರೀಮ್ ಲೆವೆಲ್ ಅಂತೂ ಯಾವಾಗ ಬರುತ್ತಾ ಅಥವಾ ಇಲ್ಲ ಗೊತ್ತಿಲ್ಲ. ಬಟ್ ಇದರಲ್ಲಿ ನೀವು HD ಹೈ ಸೆಟ್ಟಿಂಗ್ಸ್ ಅಲ್ಲಿ BGMI ಆಟ ಆಡ್ಕೋಬಹುದು. ಸದ್ಯಕ್ಕೆ ನಾನೆಲ್ಲ ಲೈವ್ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು ನೋಡಿ ಸ್ವಲ್ಪ ನೋಡ್ಕೊಂಡ್ ಬನ್ನಿ. ಸದ್ಯಕ್ಕೆ ಅಸಲಿ BGMI ಟೆಸ್ಟ್ ಮಾಡೋಣ. ಓ ಮೈ ಗಾಡ್, ಏನು ಕೊಡೋದು ಜೆರೋಸ್ಕೋಪ್ ಈ ಲೆವೆಲ್ಗೆನಾ, ಕ್ರೇಜಿ. ನಮ್ಮ ಟೀಮ್ ಮೇಟ್ಸ್ ಎಲ್ಲ ಮುಂದೆ ಫುಲ್ ಹವಾ ಮಾಡ್ತಾರೆ. ಓ ಫಕ್, ಏನು ಹೊಡೆದಾಗರು ಶಾಟು. ಮೈ ಗಾಡ್, ಕ್ರೇಜಿ. ಬಿಡಲ್ಲ ಇದನ್ನ ಮಗನ, ಯಾರು ಬಂದೇ ಇಲ್ಲ ಇಲ್ಲಿ ನಮ್ಮ ಮಕ್ಕಳು. ಹೇಳ ಮಗನ, ಇಲ್ಲಿ ಬರ್ತಾನೆ. ಓಲೇ ಮಲ್ಕೊಂಡಿರ್ತಾನೆ ನೋಡಿ. ಓ ಶೆಟ್. ಟ್ರಸ್ಟ್ ಮೀ, ಇದರಿಂದ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ ಸಖತ್ತಾಗಿತ್ತು. 120 ರೀಫ್ರೆಶ್ ಇರೋಂತಿಗೆ, ಅದು AMOLED ಡಿಸ್ಪ್ಲೇನಲ್ಲಿ ಟಚ್ ರೆಸ್ಪಾನ್ಸ್ ಎಲ್ಲ ನೆಕ್ಸ್ಟ್ ಲೆವೆಲ್ ನಮಗೊಂದು ಸಖತ್ತಾಗಿರುವಂಥ ಎಕ್ಸ್ಪೀರಿಯನ್ಸ್ ಕೊಟ್ಟು. ನಾನು ಈ ಫೋನ್ನ ರೆಗ್ಯುಲರ್ ಯೂಸ್ ಮಾಡಬೇಕಾದ್ರೆ CPU ಥ್ರಾಡಲ್ ಆಗಿರಲಿ ಅಥವಾ ಯೂಸೇಜ್ ಮಾಡಬೇಕಾದ್ರೆ ಹತ್ರ 32 ಟೆಂಪ್ರೇಚರ್ ಇತ್ತು. ಬಟ್ ಇದನ್ನ ಯಾವಾಗ ನಾನು ಕಂಟಿನ್ಯೂಸ್ ಆಗಿ ಅರ್ಧ ಗಂಟೆ ಗೇಮ್ ಪ್ಲೇ ಅಟೆಂಡ್ ಮಾಡಿ ಟೆಸ್ಟ್ ಮಾಡಿದೆ, ಆವಾಗ ಹತ್ರ 35 ಟೆಂಪ್ರೇಚರ್ ತೋರಿಸ್ತು. ಸೊ ಇಲ್ಲಿ 2-3 ಗಂಟೆ ಆದಾಗ ಜಾಸ್ತಿ ಬಿಸಿ ಆಗಿತ್ತು. ಬಟ್ ನಾವು ಟೆಂಪ್ರೇಚರ್ ಟೆಸ್ಟ್ ಮಾಡಿಲ್ಲ. ಅರ್ಧ ಗಂಟೆಲಿ ನಿಮಗೆ ಲೈವ್ ಎಕ್ಸಾಂಪಲ್ ತೋರಿಸಿದಾಗ ಇಲ್ಲಿ 35 ಹತ್ರ ಬಿಸಿ ಆಗಿತ್ತು. ಬಟ್ ಇದು ಈ ಲಿಕ್ವಿಡ್ ಕೂಲಿಂಗ್ ಟೆಕ್ನಾಲಜಿ ಸಿಸ್ಟಮ್ನ ಜಾಸ್ತಿ ಮಾಡಿದ್ರೆ ಅಂತ ಹೇಳಿದ್ರೆ, ಬಟ್ ಇದು ಯಾವ ರೀತಿ ಕೋಲ್ಡ್ ಆಗ್ತಿದೆ, ಇದು ಯಾವ ರೀತಿ ತಂಪ್ ಮಾಡ್ತಿದೆ, ಕಂಟ್ರೋಲ್ ಮಾಡ್ತಿದೆ ನನಗೆ ಗೊತ್ತಿಲ್ಲ. ಆದರೆ ಪ್ರಾಮಾಣಿಕವಾಗಿ ಇದ್ರಂಥ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ಆಗಿರಲಿ, ಯೂಸೇಜ್ ಆಗಿರಲಿ, ಪರ್ಫಾರ್ಮೆನ್ಸ್ ನನಗೆ ಇಷ್ಟ ಆಯಿತು. ಇದರಲ್ಲಿ ಯಾವುದೇ ಕಮ್ಮಿ ಇದೆ, ಫ್ರೀ ಲ್ಯಾಗ್, ಈ ರೀತಿ ಗೇಮಿಂಗಲ್ಲೂ ಮತ್ತು ನಾನು ಯೂಸ್ ಮಾಡುವಂಥ ಎಕ್ಸ್ಪೀರಿಯನ್ಸಲ್ಲೂ ನನಗೆ ಯಾವುದೇ ಪ್ರಾಬ್ಲಮ್ ಅನಿಸಲಿಲ್ಲ. ಇದು ಈ ಫೋನಿಂದ ಸ್ಟೋರೇಜ್, ಸೆಕ್ಯೂರಿಟಿ ಮತ್ತು ಸಾಫ್ಟ್ವೇರ್ಗೆ ಹೋದ್ವಿಯಪ್ಪ ಅಂದರೆ ತುಂಬ ಡೀಪ್ ವಿಷಯಗಳ ಜೊತೆಗೆ ಶೇರ್ ಮಾಡಿದ್ದೀನಿ. ಮೊದಲಾಗಿ ಈ ಫೋನ್ ಔಟ್ ಆಫ್ ದ ಬಾಕ್ಸ್ Android 14 ಈ ಸ್ಯಾಮ್ಸಂಗ್ One UI 6.1 ಇದೆ, ಮತ್ತು ಇದರಂತ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ಗಳು ಕೂಡ ಸಿಗುತ್ತೆ. ನಿಮಗೆ 4 ವರ್ಷಗಳ OIS ಅಪ್ಡೇಟ್ ಸಿಗುತ್ತೆ. ಇವಾಗ Android 14 ಇದೆಪ್ಪ ಅಂದರೆ Android 18 ತನಕ ಸಿಗುತ್ತೆ. ಜೊತೆಗೆ 5 ವರ್ಷಗಳ ಸೆಕ್ಯೂರಿಟಿ ಅಪ್ಡೇಟ್
ಅದು ಈ ಪ್ರೈಸ್ ಆಗಿರಲಿ 12,000 ರೂಪಾಯಿಗಳು ಕೂಡ ಸ್ಯಾಮ್ಸಂಗ್ ಅವರು ಕೊಡ್ತಿದ್ದಾರೆ, ಬೇರೆ ಯಾವುದೇ ಬ್ರ್ಯಾಂಡ್ಸ್ಗಳು ಕೊಡಲ್ಲ. ಬಟ್ ಸೆಕ್ಯೂರಿಟಿ ಮತ್ತು ಯೂಸೇಜಲ್ಲಿ ಈ ಸ್ಮಾರ್ಟ್ ಫೋನ್ ಸಖತ್ತಾಗಿದೆ. ಇದನ್ನ ಬಿಟ್ಟರೆ ನಿಮಗೆ ನಾಕ್ ಸೆಕ್ಯೂರಿಟಿ ಸಿಗುತ್ತೆ, ಪ್ರೈವೇಟ್ ಶೇರ್ ಸಿಗುತ್ತೆ, ಸ್ಮಾರ್ಟ್ ಹಾಟ್ಸ್ಪಾಟ್ ಸಿಗುತ್ತೆ, ಇನ್ನು ತುಂಬ ಬೇರೆ ಬೇರೆ ಫೀಚರ್ಸ್ ಸಿಗಲ್ಲ. ಈ ಪ್ರೈಸನ್ನು ಸಿಗಲೇಬೇಕು, ಬಟ್ ಬಜೆಟಲ್ಲಿ ಕೂಡ ಕೊಡ್ತಿದ್ದಾರೆ ಸ್ಯಾಮ್ಸಂಗ್. ಹೀಗಾಗಿ ಒಂದು ಒಳ್ಳೆ ಕೆಲಸ ಮಾಡ್ತಿದೆ, ಇದ್ರ ಮೇಲೆ ಒಂದು ನಂಬಿಕೆ ಇದೆ. ಆದರೆ ನನಗೆ ಒಂದು ಇಷ್ಟ ಆಗಲಿಲ್ಲಪ್ಪ ಅಂತಂದ್ರೆ ಇದರಲ್ಲಿ ಬ್ಲಾಟರ್ಸ್ ಕೊಟ್ಟವ್ರೆ. ಅದು ಯಾವುದೇ ಅಂತ ಅನ್ಕೊಡ್ತೀರಾ, ಮೊದಲನೇದಾಗೆ ಟ್ರೂ ಕಾಲರ್ ಕಾಣಿಸುತ್ತೆ, ಫೋನ್ ಪೇ ಆಗಿರಲಿ ಅಥವಾ ಈ ಯಾವುದಾದ್ರು ಸ್ನ್ಯಾಪ್ಚಾಟ್ ಆಗಿರಲಿ, ಇನ್ನು ಡೈಲಿ ಹಂಟು, ಇನ್ನು ಬೇರೆ ಬೇರೆ ಆ್ಯಪ್ಲಿಕೇಶನ್ನ ಕೊಟ್ಟವ್ರೆ. ನಾನೊಂದು 45,000 ರೂಪಾಯಿ ಫೋನ್ ಹುಡುಕ್ತಿದ್ದೀನ ಅಂದರೆ ಅದರಲ್ಲಿ ಫೋನ್ ಪೇ ಇದ್ದರೆ ಓಕೆ, ಗೂಗಲ್ ಪೇ ಎಲ್ಲ ಇದ್ದರೆ ಓಕೆ, ಗೂಗಲ್ ಎಲ್ಲ ಆ್ಯಪ್ಲಿಕೇಶನ್ಸ್ ಇರಲೇಬೇಕು. ಬಟ್ ಇದ್ಯಾವುದಪ್ಪ ಟ್ರೂ ಕಾಲರು, ನನಗಿದು ಇಷ್ಟ ಆಗಿಲ್ಲ. ಇದು ಒಂಥರ ಬೇಡವಾಗಿರುವಂಥ ಅಪ್ಲಿಕೇಶನ್ ಅಂತ ಪರ್ಸನಲಿ ನನಗೆ ಅನ್ಸುತ್ತೆ. ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. ಇನ್ನು ಸ್ಟೋರೇಜಲ್ಲಿ ಎರಡೆರಡು ವೇರಿಯಂಟ್ಸ್ ಎಲ್ಲ ಕೊಡ್ತಿದ್ದಾರೆ. ಒಂದು 8 256 GB, ಮತ್ತೊಂದು 12 256 GB. ಇದರಲ್ಲಿ LPDDR5 ರ್ಯಾಮ್ ಒಂದಿಗೆ UFS 3.1 ಕೊಡ್ತಿದ್ದಾರೆ. ಈ ಪ್ರೈಸಲ್ಲಿ ಈ ಫೀಚರ್ ಇರಲೇಬೇಕು, ಮತ್ತು ಇದೊಂದು ಒಳ್ಳೆಯ ಫೀಚರ್. ಸೊ ಬಜೆಟ್ ಕ್ಯಾಟಗರಿಯಲ್ಲಿ ಕೂಡ ತುಂಬ ಬ್ರ್ಯಾಂಡ್ಸ್ಗಳು ಕೊಡ್ತಿದ್ದಾರೆ. ಬಟ್ ಯೂಸ್ವಲಿ ನಾನು ಈ LPDDR5 ನೋಡ್ಕೊಂಡಿಲ್ಲ, LPDDR4X ನೋಡ್ಕೊಂಡಿದ್ದೀನಿ. LPDDR5 ಈ ಪ್ರೈಸಲ್ಲಿ ಯೂಸೇಜಲ್ಲಿ ಆಗಿರಲಿ, ಆ್ಯಪ್ ಓಪನಿಂಗ್ ಪರ್ಫಾರ್ಮೆನ್ಸಲ್ಲಿ ಸಖತ್ತಾಗಿದೆ, ಯಾವುದೇ ಕಂಜ್ಯೂಸಿ ಇಲ್ಲ. ಓವರಾಲ್ ಮತ್ತೊಂದು ವಿಷಯನ ಹೇಳೋದು ಮರ್ತೋಗಿದೆ. ಸೊ ನಾನು ಲಾಸ್ಟ್ ಒಂದು 2 ವೀಕ್ಸಿಂದ ಸ್ಯಾಮ್ಸಂಗ್ S24 Ultra ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದ್ರಂಥ ಎಕ್ಸ್ಪೀರಿಯನ್ಸೇ ನಿಮಗೊಂದು ಪ್ರೀಮಿಯಂ ಫೀಲ್ ಕೊಡುತ್ತೆ. ನಿಮಗೆ ಒಂದು ಬ್ರ್ಯಾಂಡೆಡ್ ಫೋನ್ ಯೂಸ್ ಮಾಡ್ತೀರೋ ಅಂತ ಫೀಲ್ ಕೊಡ್ತಾ ಇದೆ. ಲೈಕ್ ಇದು 1 ಲಕ್ಷ ಹತ್ರ ಬೆಲೆ ಬರುವಂಥ ಫೋನ್ ಇರ್ಬೋದು, ಬಟ್ ಇದನ್ನೇ ಸೇಮ್ ನೀವು ಬಜೆಟ್ ಕ್ಯಾಟಗರಿ ಕೂಡ ನೋಡ್ಕೋಬಹುದು. ಇದು ಮಿಡ್ ಆ್ಯಂಡ್ ಬಜೆಟ್ ಇರುವಂಥ ಒಂದು ಬೆಸ್ಟ್ ಸ್ಮಾರ್ಟ್ ಫೋನ್ ಸ್ಯಾಮ್ಸಂಗ್ ಕಡೆ. ಇಲ್ಲಿ ಕೂಡ ಒಂದು ಒಳ್ಳೆ UI ಎಕ್ಸ್ಪೀರಿಯನ್ಸ್ ಒಂದಿಗೆ ಬ್ರ್ಯಾಂಡ್ ಎಕ್ಸ್ಪೀರಿಯನ್ಸ್ ಕಾಣ್ತೀರಾ. ಇದಕ್ಕಿಂತ ನೀವು 20,000 ರೂಪಾಯಿ ಫೋನ್ ಕೂಡ ಸೇಮ್ ಫೀಲ್ ಇರುತ್ತೆ. ನಿಮಗೆ ಈ ಸ್ಯಾಮ್ಸಂಗ್ನ UI 6.1 ಸಿಗ್ತಾ ಇದೆ. ಯೂಸ್ ಇರುವಂಥ ಆಪ್ಲಿಕೇಶನ್ಸ್ ಆಗಿರಲಿ, ಅಪ್ಡೇಟ್ಸ್ಗಳನ್ನ ಎಲ್ಲ ಪ್ರೀಮಿಯಂ ಫೀಚರ್ಸ್ನ ಸ್ಯಾಮ್ಸಂಗ್ ಅವರು ಕೊಡ್ತಿದ್ದಾರೆ. ಇದ್ರ ಜೊತೆಗೆ ನಾನು ಏನು ಒಂದು ಎಕ್ಸಾಂಪಲ್ ತೊಗೊಂಡು ಬರ್ತಾ ಇದ್ದೀನಪ್ಪ ಅಂತಂದರೆ, ಇವಾಗ ನೀವು ಸ್ಯಾಮ್ಸಂಗ್ ಬಿಟ್ಬಿಟ್ಟು ಈ ಚೈನೀಸ್ ಫೋನ್ಸ್ಗಳು ಲೈಕ್ 50,000 60,000 ರೂಪಾಯಿ ಕೊಟ್ಟು ನೀವು ಫೋನ್ ತೊಗೊಳ್ಳಿ. ಸೊ ಅದರಂಥ UI ಎಕ್ಸ್ಪೀರಿಯನ್ಸೇ ಬೇರೆ, ಮತ್ತು ಸ್ಯಾಮ್ಸಂಗಲ್ಲಿ ನೀವು ಒನ್ ಟೈಮ್ ಯೂಸ್ ಮಾಡಿದ್ರಿ ಅಂತಂದರೆ ಇದರಂಥ ಸ್ಮೂದರ್ ಎಕ್ಸ್ಪೀರಿಯನ್ಸೇ ಬೇರೆ ಇರುತ್ತೆ. ನಿಮಗೆ ಇಲ್ಲೊಂದು ಬ್ರ್ಯಾಂಡ್ ಫೀಲ್ ಕೊಡುತ್ತೆ. ಬಟ್ ನೀವು ಈ ಚೈನೀಸ್ ಫೋನ್ಸ್ಗಳಲ್ಲಿ ನಾನು ಸ್ಪೆಷಲಿ ಶೋಮಿ ಆಗಿರಲಿ ಅಥವಾ ಪೋಕೋನವ್ರದ್ದಾಗಿರಲಿ ಅಥವಾ ಐಕೋನವ್ರದ್ದಾಗಿರಲಿ ಆ ಪ್ರೀಮಿಯಮ್ನೆಸ್ ನಿಮ್ಗೆ ಸಿಗೋಲ್ಲ. ಬಟ್ ಇಲ್ಲಿ ಸ್ಯಾಮ್ಸಂಗ್ ಯಾವ ರೀತಿ ನಾವು ಐಫೋನ್ಸ್ಗೊಂದು ಯಾವ ರೀತಿ ಬ್ರ್ಯಾಂಡ್ ವ್ಯಾಲ್ಯೂ, ಬ್ರ್ಯಾಂಡ್ ಲೆವೆಲ್ ಥಿಂಕ್ ಮಾಡ್ತೀವಿ, ಅದೇ ರೀತಿಯಾಗಿ ಇಲ್ಲಿ ಎಕ್ಸ್ಪೀರಿಯನ್ಸ್ ಸಿಗೋದು ಗ್ಯಾರಂಟಿ. ನೀವು ಸ್ಯಾಮ್ಸಂಗ್ ಫೋನ್ ಯೂಸ್ ಮಾಡಿದ್ರೆ ಅಂದರೆ ಇದರ ಅನುಭವ ನಿಮಗೆ ಇರುತ್ತೆ. ಇದು ಈ ಫೋನ್ ಅಂತ ಮತ್ತೊಂದು ಬೆಸ್ಟ್ ಪಾರ್ಟ್ ಮತ್ತು ನಮ್ಮ ಫೇವ್ರೇಟ್ ಪಾರ್ಟ್ ಅದು ಕ್ಯಾಮ್ರಾಸ್. ಇದರಲ್ಲಿ 50 ಮೆಗಾ ಪಿಕ್ಸೆಲ್ನ ಮೇನ್ OIS ಸೆನ್ಸರ್, 12 ಮೆಗಾ ಪಿಕ್ಸೆಲ್ನ ಅಲ್ಟ್ರಾ ವೈಡ್ ಮತ್ತು 5 ಮೆಗಾ ಪಿಕ್ಸೆಲ್ನ ಈ ಮ್ಯಾಕ್ರೋ ಶೂಟರ್. ಇನ್ನು ಫ್ರಂಟಲ್ಲಿ ಕೂಡ ನಿಮಗೆ 32 ಮೆಗಾ ಪಿಕ್ಸೆಲ್ನ ಸೆಲ್ಫಿ ಶೂಟರ್ ಕೊಡ್ತಿದ್ದಾರೆ. ಆದರೆ ನನ್ನ ಪ್ರಕಾರ ಇಲ್ಲಿ ಒಂದು ಟೆಲಿಫೋಟೋ ಲೆನ್ಸ್ ಅಪ್ಗ್ರೇಡ್ ಇರಬೇಕಾಗಿದೆ ಅನ್ಸುತ್ತೆ. ಸ್ಪೆಷಲಿ ಈ ಸ್ಯಾಮ್ಸಂಗ್ A56 ತೊಗೊಂಡು ಬರ್ತಿದ್ದಾರೆ. ಸೊ ಆ ಸೆನ್ಸರಲ್ಲಿ ಹಿಂದಿನ ಭಾಗ ಮತ್ತೊಂದು 50 ಮೆಗಾ ಪಿಕ್ಸೆಲ್ ಇದ್ರೆ ಇನ್ನಷ್ಟು ಕ್ರೇಜಿ ಆಗಿರ್ತಿತ್ತು. ನೀವಿಲ್ಲಿ ಫೋಟೋಸ್ಗಳನ್ನ ನೋಡ್ಕೋಬಹುದು. ಡೇ ಕಂಡೀಷನ್ ಅಂತ ನ್ಯಾಚುರಲ್ ಪಿಕ್ಚರ್ಸ್ಗಳು, ಹೂ, ಗಿಡ, ಮರ, ಬಳ್ಳಿ ಏನಿದೆ ತುಂಬ ನ್ಯಾಚುರಲ್ ಅಂತ ಕಲರ್ಸ್ಗಳು ಬರುತ್ತೆ. ಲೈಕ್ ಓವರ್ ಬೂಸ್ಟ್ ಆಗಿರಲಿ, ಈ ರೀತಿ ಕಲರ್ಸ್ಗಳನ್ನ ಜಾಸ್ತಿ ಮಾಡುತ್ತೆ, ಬ್ರೈಟರ್ ಅಂತ ಅನ್ಸ್ಬಿಡಲ್ಲ. ಸೊ ಇಲ್ಲಿ ಏನು ಪಿಕ್ಚರ್ಸ್ ಇದೆ ಸೇಮ್ ಅದೇ ನ್ಯಾಚುರಲ್ ಅಂತ ಬರುತ್ತೆ. ಯಾವಾಗ ಫೇಸ್ಗೆ ಹೋಗ್ತೀವಿ ಇಲ್ಲಿ ಸ್ಕಿನ್ ಟೋನ್ನ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ಲೈಕ್ ನಿಮ್ಗೆ ಏನು ಕಣ್ಣುಗಳು ಕಾಣಿಸುತ್ತೆ ಅದೇ ರೀತಿ ಆಗುತ್ತೆ. ಈ ಚೈನೀಸ್ ಫೋನ್ಸ್ಗಳ ಹತ್ರ ನಿಮಗೆ ಓವರ್ ಸ್ಯಾಚುರೇಷನ್ ಆಗಿರಲಿ, ಕಲರ್ಸ್ಗಳನ್ನ ಬ್ರೈಟ್ ಮಾಡೋದಾಗಿರಲಿ, ಅಥವಾ ಒಂಥರ ನೀವು ಪೌಡರ್ ಮೇಕಪ್ ಮಾಡ್ಕೊಳ್ಳೋದೇನೆ ಚೆನ್ನಾಗಿರೋಂಥ ಫೋಟೋಗಳು ಬೇಕಾಗ್ತದೆ ಅಂದರೆ ಚೈನೀಸ್ ಫೋನ್ಸ್ಗಳು ಬರುತ್ತೆ. ಬಟ್ ಇಲ್ಲಿ ಆ್ಯಕ್ಚುಲಾಗಿ ಏನಿದೆ ನಿಮ್ಮ ಸ್ಕಿನ್ನ ಅದನ್ನೇ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಸೇಮ್ ರಿಯಲ್ ಆಗಿರುವಂಥ ಇಮೇಜಸ್ನೊಂದಿಗೆ ಸೇಮ್ ಕ್ವಾಲಿಟಿ ಇಮೇಜಸ್ನ ನಿಮಗೆ ಹೈಲೈಟ್ ಮಾಡುತ್ತೆ. ಪ್ರಾಮಾಣಿಕವಾಗಿ ನನಗೆ ಸ್ಯಾಮ್ಸಂಗ್ ಫೋನ್ ಅಂತ ಇಮೇಜ್ ಪ್ರೊಸೆಸಿಂಗ್ ಸಖತ್ ಇಷ್ಟ ಆಗುತ್ತೆ. ತುಂಬ ಜನಕ್ಕೆ ನನಗೆ ನ್ಯಾಚುರಲ್ ಫೋಟೋಸ್ಗಳು ಇಷ್ಟ ಆಗುತ್ತೆ. ನಿಮ್ಮಲ್ಲಿ ಗೊತ್ತಿಲ್ಲ, ನನಗೆ ವೈಟರ್ ಫೀಲ್ ಆಗಬೇಕು ಅಥವಾ ನಾನು ಹೆಂಗಿದ್ರು ಸ್ಮಾರ್ಟಾಗಿ ಕಾಣಿಸ್ಬೇಕು ಅನ್ನೋರಿಗೆ ತುಂಬ ಲೈಕ್ ಜಾಸ್ತಿ ಹುಡುಗಿರು ಇಷ್ಟಪಡ್ತಾರೆ. ಬಟ್ ನನಗೆ ಪರ್ಸನಲಿ ನ್ಯಾಚುರಲ್ ಕಲರ್ಸ್ಗಳು ತುಂಬ ಇಷ್ಟ ಆಗುತ್ತೆ. ಇನ್ನು ಪೋರ್ಟ್ರೇಟ್ ಎಕ್ಸಾಂಪಲ್ಸ್ ನೋಡ್ಕೋಬಹುದು. ಇಲ್ಲಿ ಕೂಡ ಎಡ್ಜ್ ಕಟ್ಟಿಂಗ್ ಆಗಿರಲಿ, ಕ್ಲಾರಿಟಿ ಮತ್ತು ಇಮೇಜ್ ಪ್ರೊಸೆಸಿಂಗ್ ಒಂದಿಗೆ ಇಲ್ಲಿ ಇನ್ನೂ ಸ್ವಲ್ಪ ಬೆಟರ್ ಇರಬೇಕಾಗಿತ್ತು. ನಾನು ಇಲ್ಲಿ ವಿವೋ, ಐಕೋನಲ್ಲಿ ಯಾವ ರೀತಿ ಪೋರ್ಟ್ರೇಟ್ ಫೋಟೋಗಳು ಬರುತ್ತೆ ಆ ರೇಂಜಿಗೆ ಬರುತ್ತೆ ಅಂತ ಹೇಳ್ತಲ್ಲ. ಬಟ್ ಎಸ್ ಇಲ್ಲಿ ಪೋರ್ಟ್ರೇಟಲ್ಲಿ ಇನ್ನೂ ತುಂಬ ಅಪ್ಗ್ರೇಡ್ ಆಗಬೇಕು. ಇನ್ನು ಇಂಡೋರ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಬಟ್ ಕೆಲವೊಂದು ಟೈಮ್ ಓವರ್ ಕತ್ಲೆ ಇದ್ದಾಗ ಇಂಡೋರಲ್ಲೇ ಸ್ವಲ್ಪ ಕತ್ಲೆ ಫೀಲ್ ಮತ್ತು ನಾಯ್ಸ್ ಅಂತ ಅನ್ಸ್ಬಿಡುತ್ತೆ. ಇನ್ನು ಸ್ಪೆಷಲಿ ಇದರಲ್ಲಿ ಸ್ಯಾಮ್ಸಂಗ್ ಈ ಸರ್ತಿ ನೈಟೋಗ್ರಾಫಿ ಕೂಡ ತೊಗೊಂಡ್ಬಂದಿದ್ದಾರೆ. ನಾನು ಇಲ್ಲಿ ವಿವೋ ಫೋನ್ಸ್ಗಳಲ್ಲಿ ಮತ್ತು ಐಕೋನಲ್ಲಿ ಯಾವ ರೀತಿ ನೈಟೋಗ್ರಾಫಿ ಫೋಟೋ ನೋಡ್ತೀನಿ ಆ ರೇಂಜ್ಗೆ ಇದರಲ್ಲಿ ಅದ್ಭುತ ಅಪ್ಗ್ರೇಡ್ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡಲ್ಲ. ಬಟ್ ಈ ಫೋಟೋಸ್ಗಳನ್ನ ನೀವು ನೋಡ್ಕೋಬಹುದು. ಇಲ್ಲಿ ಕೂಡ ಚೆನ್ನಾಗಿದೆ. ಸ್ವಲ್ಪ ಕ್ಲಾರಿಟಿ ಜಾಸ್ತಿ ತೊಗೊಂಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಕೆಲವೊಂದು ಟೈಮ್ ಇಮೇಜ್ ಪ್ರೊಸೆಸಿಂಗಲ್ಲಿ ಒಳ್ಳೆ ಬೆಳಕನ್ನು ತೊಗೊಂಡ್ಬರುತ್ತೆ. ಇದನ್ನ ಬಿಟ್ಟರೆ ಕ್ಲಾರಿಟಿ ಸಖತ್ತಾಗಿದೆ, ನಾಯ್ಸ್ ಸ್ವಲ್ಪನೂ ಬರ್ತಾ ಇಲ್ಲ. ಈ ರೀತಿ ಇಲ್ಲ, ಇಲ್ಲಿ ಅಪ್ಗ್ರೇಡ್ ಆಗಿದೆ. ನೀವು 12 ಮೆಗಾ ಪಿಕ್ಸೆಲ್ನ ವೈಡ್ ಆ್ಯಂಗಲ್ ಕೂಡ ತುಂಬ ಕ್ಲಾರಿಟಿಯೊಂದಿಗೆ ತುಂಬ ವೈಡ್ ರೇಂಜ್ನ ಕವರ್ ಮಾಡುತ್ತೆ. ಸೊ ಇಲ್ಲಿ ಕೂಡ ಕ್ಲಾರಿಟಿ ಚೆನ್ನಾಗಿದೆ. ಇನ್ನು ಬಾಕಿ 5 ಮೆಗಾ ಪಿಕ್ಸೆಲ್ನ ಮ್ಯಾಕ್ರೋ ಇದೆ. ಸೊ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಬಟ್ ಇದು ಡೆಫಿನೆಟ್ಲಿ ನನಗಂತೂ ಯೂಸ್ ಇಲ್ಲ. ಮ್ಯಾಕ್ರೋ ಫೋಟೋಸ್ ಅಷ್ಟೊಂದು ಇಷ್ಟಪಡಲ್ಲ. ಇದು ಫ್ರಂಟ್ ಅಲ್ಲಿ 32 ಮೆಗಾ ಪಿಕ್ಸೆಲ್ ನೆಕ್ಸ್ಟ್ ಲೆವೆಲ್ ಸೆಲ್ಫಿ ಕ್ಯಾಮ್ರಾ ತುಂಬಾ ಇಷ್ಟ ಆಯ್ತು ನನಗೆ. ಸೊ ಈ ಫೋಟೋಸ್ಗಳನ್ನ ನೋಡ್ಕೋಬಹುದು, ಕ್ಲಾರಿಟಿ ಆಗಿರಲಿ, ಸ್ಕಿನ್ ಟೋನ್ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡುತ್ತೆ. ಡಿಫ್ರೆಂಟ್ ಕಂಡೀಷನ್ ತೆಗೆದೆ ಸ್ಕಿನ್ ಟೋನ್ ಮಾತ್ರ ಸಖತ್ ಇಷ್ಟ ಆಯಿತು. ತುಂಬಾ ಅಂದರೆ ತುಂಬಾ ನ್ಯಾಚುರಲ್ ಮತ್ತು ಕ್ಲಾರಿಟಿ ಕೂಡ ಸಖತ್ ಆಗಿದೆ. ಇದನ್ನು ಕೂಡ ನಿಮ್ಗೆ ಅಲ್ಟ್ರಾ ವೈಡ್ ಥರ ಫೀಲ್ ಕೊಡುತ್ತೆ. ಎಕ್ಸಾಂಪಲ್ ನೀವು ಫೋಟೋ ತೆಗಿತೀರ, ಸಡನ್ಲಿ ಯಾರು ನಿಮ್ಮ ಫ್ರೆಂಡ್ ಬಂದ್ರಪ್ಪ ಅಂದರೆ ಆಟೋಮೆಟಿಕ್ ಆಗಿ ಸ್ವಿಚ್ ಆಗಿಬಿಟ್ಟು ಅಲ್ಟ್ರಾ ವೈಡ್ ಕವರ್ ಆಗುತ್ತೆ. ಸೊ ಇದು ಕೂಡ ಸಖತ್ ಇಷ್ಟ ಆಯಿತು. ಬಾಕಿ ಇದು ಕೂಡ ಫ್ರಂಟ್ ಪೋರ್ಟ್ರೇಟ್ ಕೂಡ ತೆಗಿಬಹುದು ಒಳ್ಳೆ ಕ್ಲಾರಿಟಿಯೊಂದಿಗೆ. ಸ್ಕಿನ್ ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡುತ್ತೆ. ಆದರೆ ಇದರಿಂದ ನೈಟ್ ಮತ್ತು ಇಂಡೋರ್ ಕೆಪಾಸಿಟಿ ಎಷ್ಟೊಂದು ಪವರ್ಫುಲ್ ಇದೆ ಅಂತ ಅನ್ಸಲ್ಲ. ಬಟ್ ಸ್ಟಿಲ್ ಓಕೆ ಕ್ವಾಲಿಟಿನ ನೈಟಲ್ಲಿ ಫೋಟೋಸ್ಗಳನ್ನ ನೋಡ್ತಿದ್ವಿ. ಇದರಿಂದ ವಿಡಿಯೋ ಕ್ವಾಲಿಟಿ ಕೂಡ ಸಖತ್ತಾಗಿ ಬರುತ್ತೆ. ನಾನು ಐಫೋನ್ಸ್ ಬಿಟ್ಟರೆ ಏನೊಂದು ಕ್ಲಾರಿಟಿ ಸಿಗುತ್ತೆ ಅಂತ ಬಿಟ್ಟರೆ ಸ್ಯಾಮ್ಸಂಗ್ಗೆ ಜಾಸ್ತಿ ಇಷ್ಟಪಡ್ತೀನಿ. ಇದ್ರಲ್ಲಿ ಕೂಡ ನಿಮಗೆ 2 ಕ್ಯಾಮ್ರಾದಲ್ಲಿ ರಿಯರ್ ಮತ್ತು ಫ್ರಂಟಲ್ಲಿ 4K 30 FPS ನಲ್ಲಿ ರೆಕಾರ್ಡ್ ಮಾಡ್ಕೋಬಹುದು. ಸದ್ಯಕ್ಕೆ ಈ ರಿಯರ್ ಕ್ಯಾಮ್ರಾ ತೆಗೆದಂತ OIS ಆಪ್ಟಿಕಲ್ ಇಮೇಜ್ ಸ್ಟೆಬಿಲೈಸರ್ ಜೊತೆಗೆ ವಿಡಿಯೋ ನೋಡಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಏನು ನೋಡ್ತಾರೆ ಇದು ಕೂಡ 4K 30 FPS ಅಲ್ಲಿ ರೆಕಾರ್ಡ್ ಆಗ್ತದೆ. ಸೊ ಈ ರೀತಿ ಮೂವ್ಮೆಂಟ್ ಸ್ಟೆಬಿಲೈಸರ್ ಅಂದರೆ ನಾನು ಸೂರ್ಯನ್ಗೆ ಅಪೋಸಿಟ್ ಇದ್ದೀನಿ. ಇವಾಗ ಡೈರೆಕ್ಟ್ಲಿ ಮತ್ತೆ ಸೂರ್ಯನ್ಗೆ ಅಪೋಸಿಟ್ ನಾನು ಬಂದೆ. ಸೊ ಎಸ್, ಇವಾಗ ಅದ್ರ ರಿಟರ್ನ್ ಹೋಗ್ಕೋಬಹುದು. ಮತ್ತೆ ಸ್ಟೆಬಿಲೈಸೇಷನ್ ಕೂಡ ಯಾವ ರೀತಿ ಇದೆ ನೋಡ್ಕೋಬಹುದು. ಸೊ ನಮ್ಮ ಕ್ಯಾಮ್ರಾ ಮೇಲೆ ಓಡಪ್ಪ, ಹಿಂದೆ ಓಡಲ್ಲ. ಇದು ಫ್ರಂಟ್ ಅಲ್ಲಿ ಕೂಡ 32 ಮೆಗಾ ಪಿಕ್ಸೆಲ್ ಸೆಲ್ಫಿ ವಿಡಿಯೋ ನೋಡಿ. ಸೊ ಈ ವಿಡಿಯೋ ನೋಡ್ತೀರಾ, ಇದು ಕೂಡ ಸೇಮ್ 4K 30 FPS ಅಲ್ಲಿ ರೆಕಾರ್ಡ್ ಆಗ್ತದೆ. ಸ್ಟೆಬಿಲೈಸೇಷನ್ ಕೂಡ ಚೆನ್ನಾಗಿದೆ ಗುರು. ಸೂರ್ಯನ್ಗೆ ಅಪೋಸಿಟ್ ಇದ್ದೀನಿ. ಸೊ ಸಡನ್ಲಿ ಇವಾಗ ತಿರುಗಿದೆ ಅಂತಂದರೆ ಹೇಳಕ್ ಬರ್ತೀನಿ. ಓ ಮೈ ಗಾಡ್, ಏನು ಕಲರ್ ಗುರು. ಸ್ಕೈ ಎಲ್ಲ ಸಖತ್ತಾಗಿ ಕಾಣಿಸ್ತದೆ ನೋಡ್ಕೋಬಹುದು. ವಿಡಿಯೋ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಬಟ್ ಈ ರೀತಿ ಮಾಡಿದಾಗ ಮುಖದ ಮೇಲೆ ಕತ್ತಲೆ ಬರುತ್ತೆ. ಬಟ್ ಸ್ಟಿಲ್ ಈ ಪ್ರೈಸ್ ರೇಂಜಲ್ಲಿ ಓಕೆ, ಇಲ್ಲಿ ಇನ್ನಷ್ಟು ಬೆಟರ್ ಕ್ವಾಲಿಟಿ ಸ್ಟೆಬಿಲೈಸೇಷನ್ ಚೆನ್ನಾಗಿದ್ರೆ ಸಾಕಾಗ್ತಿತ್ತು ಅಷ್ಟೇ. ಓವರ್ ಆಲ್ ನಾನು ಈ ಫೋನ್ನ ಕ್ಯಾಮ್ರಾ ಬಗ್ಗೆ ಮಾತಾಡೋದಪ್ಪ ಅಂದರೆ ಸ್ಟೇಟ್ ಫಾರ್ವರ್ಡ್ ಆಗಿ ನನಗೆ ಈ ಸ್ಮಾರ್ಟ್ ಫೋನ್ ಅಂತ ಕಲರ್, ಇಮೇಜ್ ಪ್ರೊಸೆಸಿಂಗ್ ಎಲ್ಲ ಉಳಿದಿರೋಂಥ ಫೀಚರ್ಸ್ಗಳು ತುಂಬ ಇಷ್ಟ ಆಗಿದೆ. ಇಲ್ಲಿ ಕ್ಲಾರಿಟಿ ಒಂದು ಸ್ವಲ್ಪ ನಾವು ಕಾಂಪ್ರಮೈಸ್ ಮಾಡ್ಕೋಬೇಕು. ಇನ್ನು ಯಾರಿಗೆ ಮೇಕಪ್ ಮಾಡ್ದೇ ಚೆನ್ನಾಗಿರುವಂಥ ಫೋಟೋಗಳು ಬರಬೇಕು ಅಂದರೆ ಅದನ್ನು ನೀವು ಕಾಂಪ್ರಮೈಸ್ ಮಾಡ್ಕೊಳ್ಳೇಬೇಕು. ಬಾಕಿ ನನಗೆ ವಿಡಿಯೋ ಕ್ವಾಲಿಟಿ ಆಗಿರಲಿ ಅಥವಾ ಇರುವಂಥ ನೇಚರ್ ಅಂತ ಇಮೇಜ್ ಪ್ರೊಸೆಸಿಂಗ್ ಆಗಿರಲಿ ಇದು ಸಖತ್ ಇಷ್ಟ ಆಯಿತು. ಬಟ್ ಸ್ಟಿಲ್ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಒಂದು ಈ ಟೆಲಿಫೋಟೋ ಲೆನ್ಸ್ ಕೊಟ್ಬಿಟ್ಟು ಇನ್ನಷ್ಟು ಕ್ಲಾರಿಟಿಯೊಂದಿಗೆ ನೈಟ್ನಲ್ಲಿ ಇನ್ನೂ ಹೆವಿ ಅಪ್ಗ್ರೇಡ್ ಇರ್ತಪ್ಪ ಅಂದರೆ ಇದು ಕೂಡ ಸದ್ಯದ ಮಾರ್ಕೆಟಲ್ಲಿ ಒಂದು ಬೆಸ್ಟ್ ಕ್ಯಾಮ್ರಾ ಅಂತ ಅನಿಸ್ತು. ಬಟ್ ಸ್ಟಿಲ್ ಇದರಲ್ಲಿ ನನಗೆ ಕಮ್ಮಿ ಇದೆ ಆ ರೇಂಜ್ಗೆ ಹೈಲೈಟ್ ಮಾಡೋಗೆ ಯಾವುದೇ ಫೀಲ್ ಇಲ್ಲ. ಇನ್ನು ಕೊನೆಯದಾಗಿ ಇರುವಂಥ ಬ್ಯಾಟ್ರಿ 5000 mAh ಬ್ಯಾಟ್ರಿಯೊಂದಿಗೆ 25 ವಾಟ್ನ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಆಗುತ್ತೆ. ಬಟ್ ಬಾಕ್ಸ್ ಒಳಗಡೆ ನಿಮಗೆ ಯಾವುದೇ ಪವರ್ ಸಿಗಲ್ಲ. ಅದು ಬಜೆಟ್ ಕಡೆಯಲ್ಲಿ ಕೂಡ ಸ್ಯಾಮ್ಸಂಗ್ ಕೊಡ್ತಾ ಇಲ್ಲ. ಎಲ್ಲ ಬ್ರ್ಯಾಂಡ್ಸ್ಗಳು ಕೊಡ್ತಾ ಇದೆ ಫಾಸ್ಟ್ ಚಾರ್ಜಿಂಗ್. ಅದು ಯಾವುದಾದ್ರು ಟೆಕ್ನಾಲಜಿ ಮುಂದೆ ಹೋಗ್ತಿದ್ರೆ. ಬಟ್ ಸ್ಯಾಮ್ಸಂಗ್ ಥರ ಅವರೆಲ್ಲ ಈ ಪವರ್ ವಿಪ್ಟರ್ನ ಬಾಕ್ಸಿಂದ ತೆಗೆದಾಗ್ತಿಲ್ಲ. ಸೊ ಇಲ್ಲಿ ಸ್ಯಾಮ್ಸಂಗ್ ಅಟ್ಲೀಸ್ಟ್ ಪವರ್ ವಿಪ್ಟರ್ ಬೇಡಪ್ಪ, ಐಫೋನ್ ಥರ ನೀವು ಮಾಡ್ತಿದ್ದೀರಾ, ಬಟ್ ಅಟ್ಲೀಸ್ಟ್ ಒಂದು ಕೇಸ್ ಆದರೂ ಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಬಟ್ ಸ್ಟಿಲ್ ಅವ್ರು ಕೊಡಲ್ಲ. ನೀವು ತಲೆ ಕೆಡ್ಸ್ಕೊಕ್ಕೆ ಹೋಗ್ಬೇಡಿ. ಇರುವಂಥ ಬ್ಯಾಟ್ರಿ ಎಕ್ಸ್ಪೀರಿಯನ್ಸ್ ಲಾಸ್ಟ್ 3 ಇಯರ್ಸಲ್ಲಿ ನಾನು ಒಳ್ಳೆ ಎಕ್ಸ್ಪೀರಿಯನ್ಸ್ ಹಾಕೊಂಡಿದ್ದೀನಿ. 1 UI ಒಂದಿಗೆ 4 nm ಚಿಪ್ಸೆಟ್ ಹೊಂದಿದೆ. ಸೊ ಈ ಒಂದು ವೆಲ್ ಆಪ್ಟಿಮೈಸ್ಡ್ ಪ್ರೊಸೆಸರ್ ಮತ್ತು ಈ ವೆಲ್ ಆಪ್ಟಿಮೈಸ್ಡ್ ಬ್ಯಾಟ್ರಿ ಲೈಫ್ ಕೂಡ ಬರ್ತಿದೆ ಅಂತ ಹೇಳ್ಬೋದು. ಸೊ ಬ್ಯಾಟ್ರಿನಲ್ಲಿ ನನಗೇನೋ ಹೇಳ್ಕೊಳ್ಳುವಾಗೆ ಕಮ್ಮಿ ಇದೆ ಅಥವಾ ಹೆಚ್ಚಿದೆ ಅಂತ ಯಾವುದೇ ಪಾಯಿಂಟ್ ಇಲ್ಲ. ಇನ್ನು ಕೊನೆಯದಾಗಿ ಕನ್ಕ್ಲೂಷನ್, ಲೈಕ್ ಈ ಸ್ಮಾರ್ಟ್ ಫೋನ್ ಬೆಲೆ ಎಷ್ಟಾಗ್ಬೋದು? ನನ್ನ ಪ್ರಕಾರ ಒಂದು 35,000 to 40,000 ಹತ್ರ 42 ಆದರೂ ಆಗ್ಬೋದು, ಗೊತ್ತಿಲ್ಲ. ಬಟ್ 40,000 ಒಳಗಡೆ ಏನಾದರೂ ಈ ಫೋನ್ ಲಾಂಚ್ ಆಯ್ತಪ್ಪ ಅಂದರೆ ನೀವು ಸ್ಯಾಮ್ಸಂಗ್ ಲವರ್ ಇದ್ದೀರಾ, ಸ್ಯಾಮ್ಸಂಗ್ ಫೋನ್ ಬೇಕನ್ನೋರು ಡೆಫಿನೆಟ್ಲಿ ಮುಚ್ಕೊಂಡು ಈ ಸ್ಮಾರ್ಟ್ ಫೋನ್ ನೀವು ಚೂಸ್ ಮಾಡ್ಕೋಬಹುದು. ಆದರೆ ಸ್ಟಿಲ್ ವೇಟ್ ನನಗೆ ಈ ಫೋನ್ ಯಾವುದಾದ್ರು ಸ್ವಲ್ಪ ಕಮ್ಮಿ ಅನಿಸಿದೆ. ನನಗೇನಿದ್ರಲ್ಲಿ ಲೈಕ್ ಮೈನಸ್ ಪಾಯಿಂಟ್ ಅನಿಸುತ್ತಪ್ಪ ಅಂದರೆ ಕೇಳಿದ್ರೆ, ಮೊದಲನೇದಾಗಿ ಇದ್ರಂಥ ಡಿಸೈನ್ ಸಖತ್ತಾಗಿದೆ. ಎಲ್ಲ ಅಪ್ಗ್ರೇಡ್ ಮಾಡಿದ್ರೆ, ಪ್ರೊಸೆಸರ್ನ ಅಪ್ಗ್ರೇಡ್ ಮಾಡಿದ್ರೆ. ಬಟ್ ಈ ಬೇರೆ ಫೋನ್ ಜೊತೆಗೆ ನಾವು ಇದನ್ನು ಕಂಪೇರ್ ಮಾಡಿದ್ವಿ ಅಂತಂದರೆ ಇನ್ನೂ ಒಳ್ಳೆಯ ಪ್ರೊಸೆಸರ್ ಈ ಪ್ರೈಸಲ್ಲಿ ಸಿಗ್ಬೋದಿತ್ತು. ಬಾಕಿ ಕ್ಯಾಮ್ರಾದಲ್ಲಿ ಹೋದ್ವಿ ಅಂತಂದರೆ ಇಲ್ಲೊಂದು ಟೆಲಿಫೋಟೋ ಲೆನ್ಸ್ ಬೇಕಾಗಿತ್ತು. ಹತ್ತತ್ರ ಈ 45-50 ಸಾವಿರ ರೂಪಾಯಿಗೆ ಏನೇಳು 100 ಮೆಗಾ ಪಿಕ್ಸೆಲ್ನೊಂದಿಗೆ 350 ಮೆಗಾ ಪಿಕ್ಸೆಲ್ನ ಕ್ಯಾಮ್ರಾ ಫೋನ್ನ ತೊಗೊಂಡು ಬರ್ತಿದ್ದಾರೆ. ಸೊ ಸ್ಯಾಮ್ಸಂಗ್ ಇಲ್ಲಿ ಸ್ವಲ್ಪ ಇನ್ನು ಈ ಚೈನೀಸ್ ಫೋನ್ಗೆ ಕಾಂಪಿಟೇಷನ್ ಕೆಳಗೆ ಲೆವೆಲ್ಗೆ ಇದ್ಬಿಟ್ಟು ಎಲ್ಲರನ್ನ ಓಡಿಸೋ ಅಂಥ ಫೀಚರ್ಸ್ನ ಕೊಡಬೇಕಾಗಿತ್ತು ಈ ಪ್ರೈಸಲ್ಲಿ. ಬಟ್ ಸ್ಟಿಲ್ ಇಲ್ಲಿ ನಿಮಗೆ ಕೆಲವೊಂದು ಕಾಂಪ್ರಮೈಸ್ ಮಾಡ್ಕೊಳ್ಬೇಕು. ಬಟ್ ಸ್ಟಿಲ್ ನೀವು ಸ್ಯಾಮ್ಸಂಗ್ ಇಷ್ಟಪಡ್ತಿದ್ದೀರಾ, ಲಾಂಗ್ ಟರ್ಮಿಂದ ಯೂಸ್ ಮಾಡ್ಕೊಂಡು ಬಂದಿದ್ದೀರಾ ಅಂತಂದರೆ ಡೆಫಿನೆಟ್ಲಿ ಸ್ಮಾರ್ಟ್ಫೋನ್ ನಿಮ್ಗೆ ಇಷ್ಟ ಆಗುತ್ತೆ. ಇದನ್ನ ಬಿಟ್ಟರೆ ಈ ಪ್ಲಸ್ ಪಾಯಿಂಟ್ಸಲ್ಲಿ ಇದಂಥ AMOLED ಡಿಸ್ಪ್ಲೇ. ಈ ಪ್ರೈಸಲ್ಲಿ ಇಂಥ ಒಳ್ಳೆ ಡಿಸ್ಪ್ಲೇ ನಿಮ್ಗೆ ಯಾವುದೇ ಬೇರೆ ಫೋನ್ಸ್ಗಳು ಸಿಗಲ್ಲ ಅಂತ ಅನ್ಸುತ್ತೆ. ಬೆಸಲ್ಸ್ಗಳು ಕಮ್ಮಿ ಇರ್ಬೋದು, ಬಟ್ ಯೂಸೇಜಲ್ಲಿರುವಂಥ ಎಕ್ಸ್ಪೀರಿಯನ್ಸ್ ಆಗಿರಲಿ, ಬದಿರುವಂಥ 1 UI ಆಗಿರಲಿ, 4 ವರ್ಷಗಳ OIS ಅಪ್ಡೇಟ್, 5 ವರ್ಷಗಳ ಸೆಕ್ಯೂರಿಟಿ ಅಪ್ಡೇಟ್ಸ್, ಇದರೊಂದಿಗೆ ತುಂಬ ಸೆಕ್ಯೂರ್ ಆಗಿರೋಂಥ ಫೋನ್ ಅಂತ ನಾನು ಈ ನಾಕ್ ಸೆಕ್ಯೂರಿಟಿಯೊಂದಿಗೆ ನನ್ನ ಎಕ್ಸ್ಪೀರಿಯನ್ಸ್ ನಿಮಗೆ ತಿಳಿಸ್ತಾ ಇದ್ದೀನಿ. ಬಾಕಿ ನಿಮಗೆ ಏನು ಅನಿಸುತ್ತೆ ಈ ನಮ್ಮ ಪ್ರಾಮಾಣಿಕ ಎಕ್ಸ್ಪೀರಿಯನ್ಸ್ ಡೀಪ್ ಆಗಿರುವಂಥ ಇನ್ಫಾರ್ಮೇಷನ್ ವಿಡಿಯೋ ಬಗ್ಗೆ, ಈ ಫೋನ್ನ ಬಗ್ಗೆ ಗಮನಿಸೋಕ್ಕೆ ಮರಿಬೇಡಿ. ಈ ರೀತಿಯಾಗಿ ಇನ್ನಷ್ಟು ಹೊಸ ಇಂಟ್ರೆಸ್ಟಿಂಗ್ ಡೀಪ್ ರಿವ್ಯೂಸ್ನ ನಾವು ತೊಗೊಂಡು ಬರ್ತೀವಿ. ನೀವು ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಕೂಡ ಮಾಡೋಕ್ಕೆ ಮರಿಬೇಡಿ. ಸಿಗೋಣಂತೆ ಮತ್ತೆ ಮುಂದಿನ ವಿಡಿಯೋಲಿ. ಅಲ್ರೆಡಿ ಗೈಸ್, ಸಿ ನೆಕ್ಸ್ಟ್ ಒನ್. ನಮಸ್ಕಾರ.